ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಒಣಕೆಮ್ಮಿಗೆ ಬಳಸುವ ಕೋಡಿಸ್ಟರ್ NF ಸಿರಪ್ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಯೋಣ. ಇದರ ಉಪಯೋಗಗಳೇನು, ಇದನ್ನು ಹೇಗೆ ಬಳಸಬೇಕು ಮತ್ತು ಯಾವ ಮುನ್ನೆಚ್ಚರಿಕೆಗಳನ್ನು ವಹಿಸಬೇಕು ಎಂಬ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಕೋಡಿಸ್ಟರ್ NF ನಲ್ಲಿ ಎರಡು ಪ್ರಮುಖ ಅಂಶಗಳಿವೆ. ಮೊದಲನೆಯದು ಕೋಡೈನ್ ಫಾಸ್ಫೇಟ್ ಮತ್ತು ಎರಡನೆಯದು ಟ್ರಿಪ್ಟೋರೈಡೈನ್. ಕೋಡೈನ್ ಎಂಬ ಮೆದುಳಿನ ಕೆಮ್ಮಿನ ಕೇಂದ್ರದ ಮೇಲೆ ಕೆಲಸ ಮಾಡಿ ಕೆಮ್ಮನ್ನು ಕಡಿಮೆ ಮಾಡುತ್ತದೆ. ಟ್ರಿಪ್ಟೋರೈಡೈನ್ ಅಲರ್ಜಿಯಿಂದ ಬರುವ ಸೀನು ಅಥವಾ ಮೂಗು ಸೋರುವಿಕೆಯನ್ನು ತಡೆಯುತ್ತದೆ. ಇದು ಮುಖ್ಯವಾಗಿ ಡ್ರೈ ಕಫ್ ಅಂದರೆ ಒಣ ಕೆಮ್ಮಿಗೆ ಮಾತ್ರ ಬಳಸಲಾಗುತ್ತದೆ. ಇದನ್ನು ವೈದ್ಯರ ಸಲಹೆ ಮೇರೆಗೆ ಮಾತ್ರ ತೆಗೆದುಕೊಳ್ಳಬೇಕು. ಸಾಮಾನ್ಯವಾಗಿ 5 ರಿಂದ 10 ml ದಿನಕ್ಕೆ 2 ಅಥವಾ 3 ಬಾರಿ ತೆಗೆದುಕೊಳ್ಳಬಹುದು. ನೆನಪಿಡಿ, ಇದನ್ನು ಕುಡಿದ ಮೇಲೆ ತುಂಬಾ ನಿದ್ರೆ ಬರುತ್ತದೆ, ಹಾಗಾಗಿ ಗಾಡಿ ಓಡಿಸುವುದು ಅಥವಾ ಅಪಾಯಕಾರಿ ಕೆಲಸ ಮಾಡಬಾರದು. ಮದ್ಯಪಾನ ಮಾಡುವವರು ಇದನ್ನು ತೆಗೆದುಕೊಳ್ಳಬಾರದು. ಮಾರುಕಟ್ಟೆಯಲ್ಲಿ ಇದಕ್ಕೆ ಪರ್ಯಾಯವಾಗಿ ಫೆನ್ಸಿಡೈಲ್ ಅಥವಾ ಅಸ್ಕಾರಿಲ್ ಸಿ ಸಿರಪ್ಗಳು ಕೂಡ ಲಭ್ಯವಿವೆ. ಗರ್ಭಿಣಿಯರು ಮತ್ತು 12 ವರ್ಷದ ಒಳಗಿನ ಮಕ್ಕಳಿಗೆ ಇದನ್ನು ನೀಡುವ ಮೊದಲು ವೈದ್ಯರ ಸಲಹೆ ಕಡ್ಡಾಯ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.